ಹಲೋ ಹಲೋ ಏನು ಪಿ? ಸರ್ ನಮಸ್ತೆ. ಹ್ಮ್ ನಮ್ಗೆ ಸ್ವಲ್ಪ ಪ್ರಾಬ್ಲಮ್ ಸರ್, ಹಾಗಾಗಿ ಸ್ವಲ್ಪ ಮಾಡಿ ಸರ್ ನಿಮ್ ಜೊತೆ. ನನಗೂ ಸ್ವಲ್ಪ ಪ್ರಾಬ್ಲಮ್ ಇದೆಯೋ. ನಿಮ್ಮ ಹತ್ರ ಬೈಯಕ್ಕೋಗ್ರು ಅಂತ ನಾನು ಮಾಡಿದ್ದೆ ಸರ್. ಅದೇ ನೀನು ಸಾಲ್ವ್ ಮಾಡು ನನ್ನ ಪ್ರಾಬ್ಲಮ್. ಅಷ್ಟು ದೊಡ್ಡವರಲ್ಲ ಸರ್ ನಾವು. ಅವ್ರು ಇವನು ಅಷ್ಟೇ. ಒಲ್ಲಿ ಯಾರನ್ನಾದ್ರೂ ಪ್ರಾಬ್ಲಮ್ ಇಲ್ಲದೆ ಇರೋ ಮನೆ ಎಲ್ಲಿ ತೋರಿಸು, ಅಲ್ಲೋಗಿ ನಾವಿಬ್ರು ಊಟ ಮಾಡೋಣ, ನಮ್ಮಿಬ್ರು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅದು ಎಲ್ಲರ ಮೇಲೆ ಇದೆ ಸರ್. ನಮ್ದು ಸ್ವಲ್ಪ ಕಾರ್ ಅದು ಎಲ್ಲರ ಮೇಲೆ ಐತೆ ಸರ್, ಬಟ್ ನಮ್ದು ವೈಯಕ್ತಿಕ ಸ್ವಲ್ಪ ಏನೋ ಯಾವ್ದು ಸಕ್ಸಸ್ ಆಗ್ತಾ ಇಲ್ಲ ಸರ್. ಅದೇ ಅದೇನೋ, ಯಾರ ಮನೇಲಿ ಎಲ್ಲ ಸಕ್ಸಸ್ ಆಗ್ತಾ ಇರುತ್ತೋ ಆ ಮನೆ ತೋರಿಸ್ಬಿಡು, ನಾ ಇಬ್ರು ಹೋಗ್ಬಿಟ್ಟು ಊಟ ಮಾಡೋಣ, ಇವನು ಬರ್ತಾನೆ ನಿಮ್ಗೆ ಊಟ ಮಾಡ್ಬಿಟ್ಟು ಇಮ್ಮಿಡಿಯೇಟ್ಲಿ ನಿನಗ್ ಲೈಫ್ ಅಲ್ಲಿ ಪ್ರಾಬ್ಲಮ್ ಇಲ್ದಂಗ್ ಮಾಡ್ಬಿಡ್ತೀನಿ. ಎಲ್ಲರ ಮೇಲೆ ಇದೆ ಇದೆಯಾ? ಅದೇನೋ ಅಷ್ಟು ಸೀಕ್ರೆಟ್ ಗೊತ್ತಿದೆ ನಿನಗೆ? ಇಷ್ಟು ದೊಡ್ಡ ಸೀಕ್ರೆಟ್ ಗೊತ್ತಿದ್ದು ಫೋನ್ ಮಾಡಿದ್ಯಲ್ಲ ನೀನು. ಇಲ್ಲ ಸರ್, ಅಂದ್ರೆ ನಮ್ದು ವೈಯಕ್ತಿಕವಾಗಿ ಕೆಲವೊಂದಿಷ್ಟು ಅಂದ್ರೆ ಬೇರೆಯವ್ರ ಮನೇಲಿ ಅದೇ ಹೇಳಿದ್ದು, ಯಾರ ಮನೇಲಿ ವೈಯಕ್ತಿಕ ಪ್ರಾಬ್ಲಮ್ ಇರೋದಿಲ್ವೋ ಅವ್ರ ಮನೆ ತೋರಿಸಿ. ಇದೆ ಸರ್. ಇದೆ ಸರ್. ಇರುತ್ತಾ ಎಲ್ಲರ ಮನೇಲ? ಇರ್ಬೇಕು ನೋಡ. ಇಲ್ಲ ಇಲ್ಲ ಇರುತ್ತೆ ಸರ್. ನಿಮ್ ಸಾಲ್ವ್ ಆಯ್ತಾ ಪ್ರಾಬ್ಲಮ್? ಇಲ್ಲ ಸರ್, ಆದ್ರೆ ಏನು ಸಕ್ಸಸ್ ನಾವು ಯಾವ್ದು ಮತ್ತೆ ಅದೇ ಹೇಳ್ತಾ ಇದ್ದೀನಲ್ಲ, ಅದು ಸಾಲ್ವ್ ಆಗ್ಬೇಕು ಅಂದ್ರೆ ನಂದು ಸೇಮ್ ಪ್ರಾಬ್ಲಮ್ ಇದೆ, ಏನು ಕೆಲಸಗಳು ಆಗ್ತಾ ಇಲ್ಲ. ನಾವಿಬ್ರು ಹೋಗಿ ಊಟ ಮಾಡೋಣ, ಸುಮಾರು 51 ವರ್ಷದಿಂದ ಹುಡುಕ್ತಾ ಇದ್ದೀನಿ, ಯಾವ್ದಾದ್ರು ಪ್ರಾಬ್ಲಮ್ ಇಲ್ದೇ ಇರೋ ಮನೇಲಿ ಹೋಗಿ ಊಟ ಮಾಡು ಅಂದ್ರು ಅಮ್ಮ. ನಮ್ ತಾಯಿ ನಾ ಕೇಳಿದ್ದಕ್ಕೆ ಯಾರಿಗೂ ಪ್ರಾಬ್ಲಮ್ ಇಲ್ದಿರೋ ಮನೆ ತೋರಿಸೋ, ಊಟ ಮಾಡೋಣ, ನಮ್ ಪ್ರಾಬ್ಲಮ್ ಇರಲ್ಲ ಅಂದ್ರು. ಅದಕ್ಕೆ ಯಾವ್ದಾದ್ರು ಇದ್ರೆ ನೋಡಿ, ಈ ಆಡಿಯೋನ ಹಾಕ್ತೀನಿ ನಾನು ಫೇಸ್ಬುಕ್ಗೆ, ಯಾರಿಗ ಮನೇಲಿ ಪ್ರಾಬ್ಲಮ್ ಇಲ್ವೋ ಅವ್ರ ಕೈ ಎತ್ತಲಿ, ಅವ್ರ ಮನೆಗೆ ಹೋಗಿ ಊಟ ಮಾಡೋಣ ಇಬ್ರು. ಇಲ್ಲ ಇಲ್ಲ ಸರ್, ಹಾಗೇನಲ್ಲ, ಬಟ್ ನಂದೊಂದಿಷ್ಟು ನೀ ಹೇಳ ಕರೆಕ್ಟ್ ಸರ್, ಎಲ್ಲರಿಗೂ ಪ್ರಾಬ್ಲಮ್ ಐತಿಲ್ಲ ಅಂತ ಹೇಳಲ್ಲ. ನಮ್ಮ ಹತ್ರ ಏನಾದ್ರೂ ಅದಕ್ಕೂ ಪರಿಹಾರ ಸಿಗ್ಬೋದಲ್ಲ ಅಂತ ಒಂದು ಆಶೆಯಿಂದ ಮಾತಾಡ್ತಾರೆ. ಅದೇ ಪರಿಹಾರ ಹೇಳದ್ನಲ್ಲ, ಪರಿಹಾರ ಇದೇನೋ ನಮ್ ತಾಯಿ ಹೇಳ್ಬಿಟ್ಟಿದ್ದು, ಯಾರ ಮನೇಲಿ ಪ್ರಾಬ್ಲಮ್ ಬಂದ್ರೆ, ಯಾರ ಮನೇಲಿ ಪ್ರಾಬ್ಲಮ್ ಇಲ್ಲವೋ ಅವ್ರ ಮನೇಲಿ ಹೋಗಿ ಊಟ ಮಾಡಿದ್ರೆ ಪ್ರಾಬ್ಲಮ್ ಹೊಟ್ಟೋಗುತ್ತಂತೆ. ಅದೇ ಪರಿಹಾರ. ಆ ಪರಿಹಾರಕ್ಕೋಸ್ಕರ ಇವಾಗ ಇಷ್ಟು ವಯಸ್ಸಾಗ್ಬಿಟ್ಟಿದೆ ನನಗೆ, ಇನ್ನು ಪ್ರಾಬ್ಲಮ್ ಮಾತ್ರ ಹೋಗ್ಲಿಲ್ಲ ಅಂತ ಮನೆ ಸಿಗ್ಲಿಲ್ಲ. ಹಾಗೇನಲ್ಲ ಸರ್, ಎಲ್ಲರಲ್ಲಿ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಅಂತ ಹೇಳ್ತಿರಲ್ಲ. ಬಟ್ ನಿಮ್ಮ ಮಾರ್ಗದರ್ಶನ ನಮ್ಗೆ ಅವಶ್ಯಕತೆ ಇಲ್ಲ. ಹೆಂಗಿದೆ ನಿನ್ ಪ್ರಶ್ನೆ ಅಂದ್ರೆ, ಒಂದ್ ತಾವ್ರೆ ಹೂವ ಈ ಕೆಸರೊಳಗ್ ಇದ್ದು ಇದ್ದು ಬೇಜಾರಾಗಿದೆ ಅಂತ ಹೇಳದಂಗಿದೆ. ಆ ತಾವ್ರೆ ಹೂವಕ್ಕೆ ಗೊತ್ತಿಲ್ಲ ಕೆಸರು ಇಲ್ದೇ ಇದ್ರೆ ತಾವ್ರೆ ಬದುಕೋದಿಲ್ಲ ಅಂತ. ಪ್ರಾಬ್ಲಮ್ ಇಲ್ದೇ ಇದ್ರೆ ಮನುಷ್ಯ ಬದುಕೋದಿಲ್ವೋ? ಪ್ರಾಬ್ಲಮ್ ಇದ್ರೇನೆ ನಾವು ಬದುಕೋದು. ಈ ಡೊಂಬರ ಆಟದ ಮಗು ತಂತಿ ಮೇಲೆ ನಡೆದು ನಡೆದು ಬೇಜಾರಾಗಿದೆ ಅಂದ್ರೆ, ತಂತಿ ಮೇಲೆ ನಡೆದ್ರೇನೆ ಅವ್ರಿಗೆ ಹೊಟ್ಟೆಗನ್ನ ಅಲ್ವೇನೋ? ನೀ ಆಫೀಸ್ಗೆ ಹೋಗೋ ಮನುಷ್ಯ, ನಾನು ಆಫೀಸ್ಗೆ ಹೋಗಿ ಹೋಗಿ ಬೇಜಾರಾಗಿದೆ ಅಂದ್ರೆ ಆಫೀಸ್ಗೆ ಹೋದ್ರೇನೆ ಅವ್ರಿಗೆ ಮಕ್ಕಳಿಗೆ ಹೊಟ್ಟೆಗೆ ಅನ್ನ ಅಲ್ಲೇನೋ? ಕಟ್ಟಿಗೆ ಹೊಡೆಯುವವ ಕಟ್ಟಿಗೆ ಹೊಡೆದು ಹೊಡೆದು ಬೇಜಾರಾಗಿದೆ ಅಂದ್ರೆ ಕಟ್ಟಿಗೆ ಹೊಡೆದ್ರೇನೆ ಅವನಿಗೆ ಹೊಟ್ಟೆ ತುಂಬೋದಲ್ಲೇನೋ? ಪ್ರಾಬ್ಲಮ್ ಇಲ್ಲದೆ ಇದ್ದ ದಿವಸ ನೀನು ಬದುಕೋಕ್ಕಾಗಲ್ಲ, ನೆನ್ಪಿಟ್ಕೋ. ನೀನ್ ಬದುಕಿರೋದೇ ಪ್ರಾಬ್ಲಮ್ ಇಂದ. ಈ ಜಗತ್ತು ಪ್ರಾಬ್ಲಮ್ಗಳ ಪ್ರಪಂಚ. ಪ್ರಪಂಚ 5 ರೀತಿಯ ಪ್ರಾಬ್ಲಮ್ ಇಂದ ನಮ್ಮನ್ನ ಬಾಧಿಸುತ್ತದೆ. ಆ 5 ರೀತಿಗಳು ಒಂದರಲ್ಲೊಂದು ಸೇರ್ಕೊಂಡು 24 × 5 ಎಷ್ಟಾಗತ್ತೆ? 24 × 5 25ಲ 100, 4 × 5 20 ಅಲ್ವಾ? 120 ರೀತಿಯಲ್ಲಿ ಪ್ರಾಬ್ಲಮ್ ಒಬ್ಬ ಮನುಷ್ಯನ ಬಾಧಿಸುತ್ತಂತೆ. ಇದು ಪರ್ಮಿಟೇಷನ್ಸ್ ಕಾಂಬಿನೇಷನ್ಸ್ ಅಂದ್ರೆ 1, 2, 3, 4, 5 1 × 2 × 3 × 4 × 5 120 ವಿಭಾಗಗಳಿಂದ ಒಬ್ಬ ಮನುಷ್ಯನಿಗೆ ಸುತ್ತಿಕೊಂಡಿರುತ್ತೆ ಪ್ರಾಬ್ಲಮ್ಸ್.
ಅದು ನಿನಗೊಬ್ಬನಿಗೆ ಅಲ್ಲ, ಈ ಪ್ರಪಂಚದಲ್ಲಿ ನೀನ್ ಯಾರ ಹತ್ರ ಕೇಳ್ತಾ ಇದೆಯೋ ಅವನಿಗೂ ಇರುತ್ತೆ. ಇದು ಇಲ್ಲ ಅಂತ ಹೇಳದವನು ಮೂರ್ಖ, ಅವನು ತುಂಬಾ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಅರ್ಥ. ನನಗೆ ಪ್ರಾಬ್ಲಮ್ಮೇ ಇಲ್ಲ ಅಂತ ಹೇಳ್ತಾನಲ್ಲ, ಅವನು ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಅರ್ಥ. ಈ ಸೀಕ್ರೆಟ್ ತಿಳ್ಕೊಂಡ್ರೆ ಇನ್ನು ಜೀವನದಲ್ಲಿ ಯಾರ ಹತ್ರ ನಿನ್ ಪ್ರಾಬ್ಲಮ್ ಇದೆ ಅಂತ ಹೋಗೋದಿಲ್ಲ. ಹೋಗಿದ್ಯಾ ಅಂದ್ರೆ ನೀನು ಕೂಡ ಸುಳ್ಳ ವೇಸ್ಟ್, ನೀನು ಎಲ್ಲ ತಿಳ್ಕೊಂಡ್ರು ಹೋಗ್ತಾ ಇದೀಯಾ ಅಂತ ಅರ್ಥ. ಯಾವುದೇ ನಾನೀಗ ಒಂದು ಕೆಲಸವನ್ನ ಮಾಡ್ತಾರೆ, ರಾಮಾಯಣ ಎಲ್ಲ ಕೇಳದ್ಮೇಲೆ ಮತ್ತೆ ಅದೇ ಪ್ರಶ್ನೆ ಹೇಳ್ತೀಯಲ್ಲೋ, ಇಷ್ಟೆಲ್ಲ ಹೇಳದ್ಮೇಲೆ ಮತ್ತೆ ಪ್ರಶ್ನೆ ಕೇಳ್ತಾ ಇದೀಯ, ಇಷ್ಟೆಲ್ಲ ಕತೆ ಹೇಳದ್ಮೇಲೆ ನೀನ್ ಎಂತ ವ್ಯಕ್ತಿ, ಅದಕ್ಕೆ ನಿನಗೆ ಪ್ರಾಬ್ಲಮ್ ಜಾಸ್ತಿ ಇದೆ. ಒಬ್ಬ ಮನುಷ್ಯ ಇಷ್ಟು ಅರ್ಥ ಬಿಡಿಸಿ ಹೇಳದ್ಮೇಲೂ ಮತ್ತೆ ಅದನ್ನೇ ಕೇಳ್ತಾ ಇದೀಯ ಅಂದ್ರೆ ಅದಕ್ಕೆ ಪ್ರಾಬ್ಲಮ್ ಜಾಸ್ತಿ. ಏಯ್, ಕೆಸರಿನಲ್ಲಿ ನಗತಾ ಇರುತ್ತೋ ಕಮಲ, ಅದನ್ನ ನೋಡಿ ಕಲ್ತ್ಕೊಳ್ಳೋ. ಕೊಳಪು ನೀರಲ್ಲಿ ನಗುತ್ತಾ ಇರುತ್ತೆ ಎಮ್ಮೆ, ಈಜ್ತಾ ಇರುತ್ತೆ, ಆದ್ರೆ ಅದ್ರ ಹಾಲು ಬೆಳ್ಳಗಿರುತ್ತೆ ನೋಡು. ಅದು ಫುಲ್ ಕೊಳಚೆಲೆ ಈಜಾಡೋದು, ಒಂದು ಚೂರು ಬೆಳ್ಳಗಿರುವಂತಹ ಬಾತುಕೋಳಿ ಆಗ್ಲಿ ಹಂಸ ಆಗ್ಲಿ ಎಷ್ಟು ಕೊಳೆ ಇರೋ ನೀರಲ್ಲಿ ಈಜಾಡಿದ್ರು ಒಂದು ಚೂರು ಗಲೀಜಿರೋದಿಲ್ವೋ ಅದಕ್ಕೆ? ಅವುಗಳ ತರ ಬಾಳೋದು ಕಲ್ತ್ಕೊಳೋ. ಏನೋ ಬಂಗಾರ ನೀನು ಹೇಳು, ಪ್ರಾಬ್ಲಮ್ ಇಲ್ಲದಂಗೆ ಮಾಡೋದಿಲ್ಲ, ಪ್ರಾಬ್ಲಮ್ ಒಳಗೆ ನಾನು ಇದ್ದು ಬದುಕ್ತೀನಿ ಅಂತ ಹೇಳು ನೋಣ. ಓಕೆ, ಇಡ್ಲ ಫೋನ್. ಈ ಆಡಿಯೋನ ಅಟ್ಲೀಸ್ಟ್ ಒಂದು 10 ಜನಕ್ಕೆ ಹಂಚ್ತೀನಿ, ಅವಾಗ ಏನಾಗುತ್ತೆ ನಿನ್ನಂತ ಅವ್ರಿಗೆ ಧೈರ್ಯ ತುಂಬದಂಗ ಆಗುತ್ತೆ. ಒಪ್ಪಿಗೆನಾ? ಸರಿ ಸರ್, ಮಾಡಿ ಸರ್. ಬಂಗಾರ ದೇವ್ರ ನೀನು ಪಾಪ, ನೀನು ಒಳ್ಳೆ ಹುಡುಗ. ನಾಳೆಯಿಂದ ನಿನಗೆ ಪ್ರಾಬ್ಲಮ್ ಕಡಿಮೆ ಆಗತ್ತೆ, ಯಾಕೆ ಹೇಳು ನೋಡ್ಬೇಕಾದ್ರೆ. ನೀನೇ ಫೋನ್ ಮಾಡಿ ಹೇಳ್ತೀಯ, ಯಾಕೋ ಸರ್ ಎಲ್ಲಾ ಕೆಲ್ಸಗಳು ಆಗ್ತಾ ಇದೆ ಅಂತ. ಈ ಸೀಕ್ರೆಟ್ ಅರಿತವನಿಗೆ ಎಲ್ಲ ಕೆಲ್ಸಗಳು ಆಗುತ್ತೆ. ಅದೊಂದು ಸೀಕ್ರೆಟ್. ಈ ಸೀಕ್ರೆಟ್ ಯಾರಿಗೂ ಹೇಳ್ಕೊಡ್ಬೇಡ. ಓಕೆ, ಇದು ಗುಹ್ಯತಮಂ ಶಾಸ್ತ್ರಂ ಅಂತ, ಈ ಪ್ರಕೃತಿ ಹೇಳ್ಕೊಡುವಂತ ಸೀಕ್ರೆಟ್ ಇದು. ಅದಕ್ಕೆ ಅಹೋರಾತ್ರ ಎಷ್ಟೇ ಪ್ರಾಬ್ಲಮ್ ಬರಲಿ ಆದಷ್ಟು ನಗನಗುತ್ತಾ ಇರ್ತಾನೆ, ಯಾಕಂದ್ರೆ ಈ ಸೀಕ್ರೆಟ್ ಗೊತ್ತಿರೋದ್ರಿಂದ. ಇದನ್ನ ದೇವರು ಕಿವಿಲ್ ಹೇಳ್ತಾರೆ ಇನ್ನೊಬ್ಬರಿಗೆ. ಕೃಷ್ಣ ಅರ್ಜುನನಿಗೆ 800,000 ಜನರ ಮಧ್ಯೆ ಕಿವಿಲ್ ಹೇಳ್ತಾನೆ ಈ ಮಾತು, ಇತಿ ಗುಹ್ಯತಮಂ ಶಾಸ್ತ್ರಂ. ಅಂದ್ರೆ ಇದು ತುಂಬಾ ರಹಸ್ಯವಾದ ಶಾಸ್ತ್ರ, ಯಾರಿಗೂ ಹೇಳ್ಕೊಡ್ಬೇಡ ಅಂತ. ಅದು ಅವರೇ ಕಲಿದ್ರೇನೆ ಮಜಾ ಇರೋದು ಅಂತ. ಓಕೆ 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 ಸರ್, ಥ್ಯಾಂಕ್ ಯು.